ನಮಸ್ಕಾರ, ಇನ್ಸೈಡ್ ಸ್ಟೋರಿಗೆ ಸ್ವಾಗತ. ನಾನು ನವಿತಾ ಜೈನ್. ಸಕ್ಸಸ್ ಆಯ್ತಾ ವೀಕ್ ಟು ಲಾಕ್? ಸಂಕ್ರಾಂತಿ ಹಬ್ಬಕ್ಕೆ ಕರ್ಫ್ಯೂ ಎಳ್ಳು ನೀರು, ಮತ್ತೆ ಹಳ್ಳಿಗಳತ್ತ ಕೊರೋನಾ ಮಹಾವಲಸೆ. ಇದು ವೀಕೆಂಡ್ ವ್ಯೂಹ. ಇದು ಎರಡನೇ ವೀಕೆಂಡ್ ಕರ್ಫ್ಯೂ. ವೀಕೆಂಡ್ ಲಾಕ್ಗೆ ಬೆಂಗಳೂರಲ್ಲಿ ಉತ್ತಮವಾದಂತಹ ಸ್ಪಂದನೆ ಸಿಕ್ಕಿದೆ. ಮನೆಯಿಂದ ಹೊರ ಬಂದಿಲ್ಲ ಬೆಂಗಳೂರಿನ ಜನ, ಮನೆಯಲ್ಲೇ ಇದ್ದುಕೊಂಡು ಸಂಕ್ರಾಂತಿ ಹಬ್ಬದ ಆಚರಣೆಯನ್ನ ಮಾಡಿದ್ದಾರೆ. ಎರಡನೇ ವೀಕೆಂಡ್ ಕರ್ಫ್ಯೂ ಇರುವಂತಹ ಹಿನ್ನೆಲೆಯಲ್ಲಿ ಸಂಕ್ರಾಂತಿ ಹಬ್ಬ ಆದರೂ ಕೂಡ ಮನೆಯಲ್ಲೇ ಇದ್ದುಕೊಂಡು ಈ ಒಂದು ಆಚರಣೆಯನ್ನ ಮಾಡಿದ್ದಾರೆ ಬೆಂಗಳೂರಿನ ಜನ. ಕೆಆರ್ ಮಾರ್ಕೆಟ್ ಆಗಿರ್ಬೋದು, ಮೆಜೆಸ್ಟಿಕ್ ಸಂಪೂರ್ಣವಾಗಿ ಇವತ್ತು ಖಾಲಿ ಖಾಲಿ ಹೊಡೆದಿದೆ. ಬೆರಳೆಣಿಕೆಯಷ್ಟು ಮಾತ್ರ ವಾಹನಗಳು ಸಂಚಾರವನ್ನ ಮಾಡಿದೆ. ಆದರೆ ವಾಹನಗಳು ಹೋಗ್ತಾ ಇರುವ ಸಂದರ್ಭದಲ್ಲಿ ಪೊಲೀಸರು ವಾಹನಗಳ ತಪಾಸಣೆಯನ್ನ ಕೂಡ ಮಾಡಿದ್ದಾರೆ. ಸಂಜೆ ಆಗ್ತಿದ್ದಂತೆ ಪೊಲೀಸರಿಂದ ಇನ್ನಷ್ಟು ನಿಗಾವನ್ನ ವಹಿಸಲಾಗ್ತಾ ಇದೆ. ಸಂಜೆ ಆಗ್ತಾ ಇದ್ದಂತೆ ಒಂದಷ್ಟು ವಾಹನಗಳ ಓಡಾಟ ಜಾಸ್ತಿ ಆಗುವಂತಹ ಚಾನ್ಸಸ್ ಇರುವಂತಹ ಹಿನ್ನೆಲೆಯಲ್ಲಿ ಪೊಲೀಸರು ಈಗ ಇನ್ನಷ್ಟು ನಿಗಾವನ್ನ ಇಡ್ತಾ ಇದ್ದಾರೆ. ಇದು ಬೆಂಗಳೂರಿನ ಚಿತ್ರಣ. ಬೆಂಗಳೂರಿನಲ್ಲಿ ವೀಕೆಂಡ್ ಕರ್ಫ್ಯೂ, ಎರಡನೇ ವೀಕೆಂಡ್ ಕರ್ಫ್ಯೂ ಯಾವ ರೀತಿಯಾಗಿ ಇದೆ, ಯಾವ ರೀತಿಯಾಗಿ ರೆಸ್ಪಾನ್ಸ್ ಬಂದಿದೆ, ಜನ ಯಾವ ರೀತಿಯಾಗಿ ವೀಕೆಂಡ್ ಕರ್ಫ್ಯೂನ ತಗೊಂಡಿದ್ದಾರೆ ಅನ್ನೋದಕ್ಕೆ ಒಂದಷ್ಟು ಉದಾಹರಣೆಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಸಾಕಷ್ಟು ಕಡೆಗಳಲ್ಲಿ ನಾವು ನಮ್ಮ ರಿಪೋರ್ಟರ್ಸ್ ಗ್ರೌಂಡ್ ರಿಪೋರ್ಟ್ ಮಾಡುವಂತಹ ಸಂದರ್ಭದಲ್ಲಿ ಕಂಡು ಬಂದ ದೃಶ್ಯಗಳು ಇವು. ಮೆಜೆಸ್ಟಿಕ್ ಆಗಿರ್ಬೋದು, ಕೆ ಆರ್ ಮಾರ್ಕೆಟ್ ಆಗಿರ್ಬೋದು, ಎಲ್ಲ ಜನ ನಿಬಿಡ ಪ್ರದೇಶಗಳಲ್ಲಿ ಇವತ್ತು ಯಾವ ರೀತಿಯಾಗಿತ್ತು ಹಬ್ಬ, ಒಂದು ಕಡೆ ಮಕರ ಸಂಕ್ರಾಂತಿ ಹಬ್ಬದ ಆಚರಣೆ ಇವತ್ತು. ಸೊ ಈ ಒಂದು ಆಚರಣೆಯ ಹಿನ್ನೆಲೆಯಲ್ಲಿ ಯಾವ ರೀತಿಯಾಗಿತ್ತು ಬೆಂಗಳೂರು, ಅದಕ್ಕೆ ಕರಿನೆರಳು ತಂದಿರುವುದು ವೀಕೆಂಡ್ ಕರ್ಫ್ಯೂ. ಆದರೂ ಕೂಡ ಜನ ಮನೆಯಲ್ಲೇ ಇದ್ದುಕೊಂಡು ಹಬ್ಬವನ್ನ ಆಚರಣೆ ಮಾಡಿದ್ದಾರೆ. ಸಂಪೂರ್ಣವಾದ ಎರಡು ದೃಶ್ಯಗಳಲ್ಲೂ ಕೂಡ ನೀವು ಗಮನಿಸಬಹುದು. ಕೇವಲ ಇಷ್ಟೇ ಅಲ್ಲ, ಇಡೀ ಬೆಂಗಳೂರಿನ ಸುತ್ತುವರೆದಾಗ ಕಂಡುಬಂದ ಅನೇಕ ದೃಶ್ಯಗಳು ನಮಗೆ ಸಿಕ್ಕಿದೆ. ಆಲ್ಮೋಸ್ಟ್ ಬೆಂಗಳೂರಿನ ಜನ ಇದನ್ನ ಅಕ್ಸೆಪ್ಟ್ ಮಾಡಿದ್ದಾರೆ. ವೀಕೆಂಡ್ ಕರ್ಫ್ಯೂಗೆ ಜನ ಒಳ್ಳೆಯ ರೆಸ್ಪಾನ್ಸ್ ಅನ್ನ ಕೊಟ್ಟಿದ್ದಾರೆ. ಸೊ ಈಗ ಸಂಜೆ ಆಗ್ತಾ ಇದ್ದಂತೆ ಒಂದಷ್ಟು ವಾಹನಗಳ ಓಡಾಟ ಕೂಡ ಆರಂಭ ಆಗುತ್ತೆ. ಆಲ್ರೆಡಿ ಪೊಲೀಸರು ಹೆಚ್ಚಿನ ನಿಗಾವನ್ನ ಇಟ್ಟಿದ್ದಾರೆ. ಸದ್ಯದ ಸಿಚುವೇಶನ್ ಹೇಗಿದೆ, ಯಾವ ರೀತಿಯಾಗಿ ರೆಸ್ಪಾನ್ಸ್ ಇದೆ ವೀಕೆಂಡ್ ಕರ್ಫ್ಯೂಗೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ಸ್ ರೆಡಿ ಇದ್ದಾರೆ. ಕಮರ್ಷಿಯಲ್ ಸ್ಟ್ರೀಟ್ ನಿಂದ ಆಶಿಕ್ ಮುಲ್ಕಿ, ಹಾಗೆಯೇ ಕೆಆರ್ ಮಾರ್ಕೆಟ್ ನಿಂದ ಗಂಗಾಧರ್ ವಾಗಟ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಮೊದಲಿಗೆ ಆಶಿಕ್ ಮುಲ್ಕಿ, ಈಗಾಗಲೇ ಒಂದ್ ಕಡೆ ವೀಕೆಂಡ್ ಕರ್ಫ್ಯೂ, ಮತ್ತೊಂದ್ ಕಡೆ ಹಬ್ಬದ ಆಚರಣೆ. ಸೊ ಎರಡನೇ ವೀಕೆಂಡ್ ಕರ್ಫ್ಯೂಗೆ ಬೆಂಗಳೂರಿನ ಜನ ಯಾವ ರೀತಿಯಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ, ಈಗ ಜನನಿಬಿಡ ಪ್ರದೇಶ ಆಗಿರುವಂತಹ ಕಮರ್ಷಿಯಲ್ ಸ್ಟ್ರೀಟ್ ಅಲ್ಲಿ ನೀವು ಇದ್ದೀರಿ, ಅಲ್ಲಿ ಹೇಗಿದೆ ಸಿಚುವೇಶನ್? ಹೌದು ನವಿತಾ ಜೈನ್, ಎರಡನೇ ವಾರದ ವೀಕೆಂಡ್ ಕರ್ಫ್ಯೂ ಇವತ್ತು ಜಾರಿಯಾಗಿರುವಂತದ್ದು. ಹಿನ್ನೆಲೆಯಲ್ಲಿ ಇವತ್ತು ವೀಕೆಂಡ್ ಕರ್ಫ್ಯೂ ಜೊತೆಗೆ ಮಕರ ಸಂಕ್ರಾಂತಿ ಹಬ್ಬ ಏನಿತ್ತು ಆ ಹಿನ್ನೆಲೆಯಲ್ಲಿ ತುಂಬಾ ದೊಡ್ಡ ಮಟ್ಟದ ಜನಪ್ರವಾಹನೇ ಇಲ್ಲೊಂದು ಕಮರ್ಷಿಯಲ್ ಸ್ಟ್ರೀಟ್ ಇರಬೇಕಿತ್ತು. ಆದ್ರೆ ಸದ್ಯಕ್ಕೆ ನನ್ನ ಹಿಂಭಾಗದಲ್ಲಿ ನೀವು ಕೂಡ ನೋಡ್ತಾ ಹೋಗ್ಬೋದು, ಸಂಪೂರ್ಣವಾಗಿ ಸ್ತಬ್ಧ ಆಗಿರುವಂತಹ ಒಂದು ಪರಿಸ್ಥಿತಿ ಇಲ್ಲಿರುವಂತದ್ದು. ಜನರು ಅಂದ್ರೆ ವೀಕೆಂಡ್ ಅಂದಮೇಲೆ ಕಮರ್ಷಿಯಲ್ ಸ್ಟ್ರೀಟ್ಗೆ ಒಂದು ಬಾರಿ ಸುಮ್ಮನೆನಾದ್ರೂ ಒಂದು ಭೇಟಿ ಕೊಡುವಂತ ಬಂದು ಹೋಗುವಂತ ಒಂದು ಆ ರೀತಿಯಾದಂತಹ ಜನರು ಬಹುತೇಕ ಜನ ಬೆಂಗಳೂರಿನಲ್ಲಿದ್ದಾರೆ. ಆದ್ರೆ ಈ ಬಾರಿ ವೀಕೆಂಡ್ ಕರ್ಫ್ಯೂ ಇರುವಂತಹ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಕಮರ್ಷಿಯಲ್ ಸ್ಟ್ರೀಟ್ನಲ್ಲಿರುವಂತಹ ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಲಾಗಿದೆ. ಹೀಗಾಗಿ ಯಾವುದೇ ಜನರು ಕೂಡ ಇಲ್ಲಿಗೆ ಅಂದ್ರೆ ಇಲ್ಲಿನ ಖರೀದಿಗಾಗಿರ್ಬೋದು, ವಸ್ತುಗಳನ್ನ ಖರೀದಿ ಮಾಡೋದಕ್ಕೆ ಯಾರು ಕೂಡ ಬಂದಿರಲ್ಲ. ಸಂಪೂರ್ಣವಾಗಿ ಇಡೀ ಹಿಂದಿ ಕಮರ್ಷಿಯಲ್ ಸ್ಟ್ರೀಟ್ ಏರಿಯಾ ಏನಿದೆ ಸ್ತಬ್ಧವಾಗಿ ಬಿಕೋ ಅಂತ ಇರುವಂತ ಒಂದು ವಾತಾವರಣವನ್ನ ಕೂಡ ನಾವು ಇಲ್ಲಿ ನೋಡ್ತಾ ಇರುವಂತದ್ದು. ನಮ್ಮ ಕ್ಯಾಮರಾಮ್ಯಾನ್ ರೈಡು ಕೂಡ ಪ್ಯಾನ್ ಮಾಡ್ತಾ ತೋರಿಸ್ತಾ ಹೋಗ್ತಾರೆ. ಅಂದ್ರೆ ಇದು ಶಿವಾಜಿನಗರದಿಂದ ಬರ್ತಾ ಕಮರ್ಷಿಯಲ್ ಸ್ಟ್ರೀಟ್ಗೆ ಎಂಟ್ರಿ ಆಗುವಂತಹ ಆ ರಸ್ತೆಯ ದೃಶ್ಯಗಳನ್ನು ಕೂಡ ನೋಡ್ತಾ ಇದ್ದೀರಿ. ಸಂಪೂರ್ಣವಾಗಿ ಯಾವುದೇ ಅಂಗಡಿಗಳನ್ನ ಇಲ್ಲಿ ತೆರೆದಿಲ್ಲ. ಪೊಲೀಸರು ಕೂಡ ಆಗಾಗ ಹೊಯ್ಸಳದಲ್ಲಿ ಒಂದು ರೌಂಡ್ ಕೂಡ ಹಾಕ್ತಾ ಇದ್ದಾರೆ. ಯಾರಿಗೂ ಅಂದ್ರೆ ಅನಗತ್ಯವಾಗಿ ಇಲ್ಲಿನ ಕೆಲವೊಂದು ರೆಸಿಡೆನ್ಷಿಯಲ್ ಜನರನ್ನ ಬಿಟ್ಟರೆ ಎಲ್ಲರನ್ನೂ ಕೂಡ ತಡೆದು ನಿಲ್ಲಿಸಿ ಒಂದು ತಪಾಸಣೆಯನ್ನ ಮಾಡುವಂತಹ ಒಂದು ಕೆಲಸಕ್ಕೂ ಕೂಡ ಪೊಲೀಸರು ಮುಂದಾಗ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಈ ಒಂದು ವೀಕೆಂಡ್ ಕರ್ಫ್ಯೂ ಏನಿದೆ ಇದಕ್ಕೆ ಜನರು ಕೂಡ ಒಂದು ಸಾಥನ್ನ ಕೊಟ್ಟು ಯಶಸ್ವಿ ಆಗುವಂಗೆ ಸರ್ಕಾರದ ಈ ಒಂದು ಕೊರೋನಾ ಮೂರನೇ ಅಲೆ ಹೋರಾಟ ಏನಿದೆ ಅದರಲ್ಲಿ ಕೈ ಜೋಡಿಸಿದ್ರೆ ಅಂತಾನೆ ಹೇಳಬೇಕಾಗುತ್ತೆ. ನವಿತಾ ಎಸ್, ಹಾಗೆ ಸಂಪರ್ಕದಲ್ಲಿರಿ ಆಶಿಕ್ ಮುಲ್ಕಿ, ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ತೀನಿ. ಕೆ ಆರ್ ಮಾರ್ಕೆಟ್ ಅಂದ್ರೆ ಹೇಗಿರುತ್ತೆ ಅನ್ನೋದು ನಮಗೆ ಸಾಮಾನ್ಯವಾಗಿ ಕಲ್ಪನೆ ಇದ್ದೇ ಇರುತ್ತೆ. ಅದರಲ್ಲೂ ಹಬ್ಬ ಹರಿದಿನಗಳಂದ್ರೆ ಕೇಳಬೇಕಾ? ಬಟ್ ಈಗ ಹೇಗಿದೆ, ಇದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ಗಂಗಾಧರ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಗಂಗಾಧರ್, ಅಲ್ಲಿ ಸದ್ಯಕ್ಕೆ ಯಾವ ರೀತಿಯ ಚಿತ್ರಣ ಕಂಡು ಬರ್ತಾ ಇದೆ?
ನವಿತಾ ಜೈನ್, ಸಂಕ್ರಾಂತಿ ಹಬ್ಬ ಅಂದ್ರೆ ಅತಿ ಹೆಚ್ಚು ಜನಸಂದಣಿ, ವ್ಯಾಪಾರ ವಹಿವಾಟು ನಡೆಯುವ ಸ್ಥಳ ಅದು ಸಿಟಿ ಮಾರುಕಟ್ಟೆ. ಆದ್ರೆ ಒಂದ್ ಕಡೆ ವೀಕೆಂಡ್ ಕರ್ಫ್ಯೂ ನಲ್ಲಿ ಏನು ಕಳೆದ ಬಾರದಂತೆ ಈ ಬಾರಿಯೂ ಕೂಡ ಪೊಲೀಸರು ಕಟ್ಟುನಿಟ್ಟಾಗಿ ಪಾಲನೆ ಮಾಡುವಂತ ಜೊತೆಗೆ ಜನರ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಸದ್ಯ ಇಲ್ಲಿ ಜನ ದಟ್ಟಣೆ ಇರುವಂತಹ ಪ್ರದೇಶ ಇವತ್ತು ಖಾಲಿ ಖಾಲಿ ಹೊಡಿತಾ ಇರುವಂತದ್ದು ನೀವು ನೋಡಬಹುದು. ನಮ್ಮ ದೃಶ್ಯಾವಳಿಯಲ್ಲಿ ಎಲ್ಲಾ ಅಂಗಡಿ ಮುಗ್ಗಟ್ಟುಗಳು ಕ್ಲೋಸ್ ಆಗಿದೆ, ಜೊತೆಗೆ ಬ್ಯಾರಿಕೇಡ್ ಗಳನ್ನ ಅಭಿನವ ರಸ್ತೆಗೆ ಹೋಗುವಂತಹ ರಸ್ತೆ ಸಂಪೂರ್ಣವಾಗಿ ಬ್ಯಾರಿಕೇಡ್ ಗಳನ್ನ ಹಾಕಿ ಕ್ಲೋಸ್ ಮಾಡಿದ್ದಾರೆ. ಜೊತೆಗೆ ವೈಸಳ ವಾಹನ ಇಲ್ಲೆಲ್ಲ ಕೂಡ ಆ ರೌಂಡ್ಸ್ ಮಾಡ್ತಾ ಇರುವಂತದ್ದು ಸಂಪೂರ್ಣವಾಗಿ. ಇದು ಸಿಟಿ ಮಾರುಕಟ್ಟೆ ಸ್ಥಳ, ಅಲ್ಲಲ್ಲಿ ಜನ ಕೆಲವರು ಅಂದ್ರೆ ಕೂಲಿ ಕಾರ್ಮಿಕರು ಏನಿದ್ರೆ ಇಲ್ಲಿ ಕೆಲಸ ಮಾಡ್ತಾರೆ ಅಂತವ್ರು ಇಲ್ಲಿ ಓಡಾಡೋದು ಬಿಟ್ರೆ ಇಲ್ಲಿ ಸಂಪೂರ್ಣವಾಗಿ ಎಲ್ಲ ಕೂಡ ಖಾಲಿ ಖಾಲಿಯಾಗಿರುವಂತದ್ದು, ಮತ್ತೆ ವಾಹನಗಳ ಓಡಾಟ ಕೂಡ ಕಡಿಮೆ ಇದೆ. ಜೊತೆಗೆ ಸಿಟಿ ಮಾರುಕಟ್ಟೆಗೆ ಮೇನ್ ರಸ್ತೆ ಏನಿದೆ ಒಳಗಡೆ ತರಕಾರಿ ಮಾರುಕಟ್ಟೆಗೆ ಹೋಗುವಂತದ್ದು ಒಳಗಡೆ ಹೋಗುವಂತ ರಸ್ತೆ ಸಂಪೂರ್ಣವಾಗಿ ಇಲ್ಲಿ ಬ್ಯಾರಿಕೇಡ್ ಗಳನ್ನ ಹಾಕಿ ಜೊತೆಗೆ ಮರದ ತುಂಡುಗಳನ್ನ ಹಾಕಿ ಪೊಲೀಸರು ಅದನ್ನ ಬಂದ್ ಮಾಡಿರುವಂತದ್ದು. ಜೊತೆಗೆ ಯಾರು ಕೂಡ ಒಳಗಡೆ ವೆಹಿಕಲ್ಸ್ ಓಡಾಡಬಾರ್ದು ನಿಟ್ಟಿನಲ್ಲಿ ಪೊಲೀಸರು ಸಂಪೂರ್ಣವಾಗಿ ಎಲ್ಲ ಕಡೆ ರೌಂಡ್ಸ್ ಮಾಡ್ತಾ ಇದ್ದಾರೆ. ಜೊತೆಗೆ ಬಿಬಿಎಂಪಿ ಅವರು ಎಲ್ಲ ಕೂಡ ಇಲ್ಲಿ ಒಂದು ಬಿಬಿಎಂಪಿ ಆ ಒಂದು ಮರದ ತುಂಡುಗಳನ್ನ ಕಟ್ಟಿ ಎಲ್ಲ ಕೂಡ ಕ್ಲೋಸ್ ಮಾಡಿರುವಂತದ್ದು. ಜೊತೆಗೆ ಪೊಲೀಸರು ಕೂಡ ಅಲ್ಲಿ ವೆಹಿಕಲ್ಸ್ ಚೆಕಿಂಗ್ ಮಾಡುವಂತದ್ದು ಕೂಡ ಕಂಡು ಬರ್ತಾ ಇರುವುದು. ಎಲ್ಲ ಕೂಡ ನಾಲ್ಕು ಕಡೆ ಕಳಸೆಪ್ಪಳೆ ಹೋಗುವಂತ ರಸ್ತೆ ಆಗಿರ್ಬೋದು, ಮತ್ತೆ ಟೌನ್ ಹಾಲ್ ಹೋಗುವಂತ ರಸ್ತೆ ಏನಿದೆ ಅಲ್ಲೆಲ್ಲ ಕೂಡ ಬ್ಯಾರಿಕೇಡ್ ಗಳನ್ನ ಹಾಕಿ ಪೊಲೀಸರು ತಪಾಸಣೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಇದು ಸಿಟಿ ಮಾರುಕಟ್ಟೆಯ ಸ್ಥಳದಲ್ಲಿ ಈಗ ಸದ್ಯ ಚಾಮರಾಜಪೇಟೆಯಿಂದ ಬರುವಂತಹ ಮಾರ್ಗದಲ್ಲಿ ಬ್ಯಾರಿಕೇಡ್ ಗಳನ್ನ ಹಾಕಿಕೊಂಡು ಪೊಲೀಸರು ಈಗಲೂ ಕೂಡ ವೆಹಿಕಲ್ಸ್ ಅನ್ನ ಚೆಕ್ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಅನಗತ್ಯವಾಗಿ ಯಾರ್ಯಾರು ಓಡಾಡ್ತಾರೆ ಅಂತವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಕ್ಕೆ ಪೊಲೀಸರು ಮುಂದಾಗಿರುವಂತದ್ದು. ಈಗಾಗಲೇ ಸುಮಾರು ಬೆಂಗಳೂರಲ್ಲಿ ಸುಮಾರು ಒಂದು 500ಕ್ಕೂ ಹೆಚ್ಚು ವಾಹನಗಳನ್ನ ಈಗಾಗಲೇ ಸೀಸ್ ಮಾಡಿರುವಂತದ್ದು, ಎಲ್ಲ ಡಾಕ್ಯುಮೆಂಟ್ಸ್ ಅನ್ನ ವೆರಿಫೈ ಮಾಡ್ತಾ ಇದ್ದಾರೆ. ಜೊತೆಗೆ ಅವ್ರಿಗೆ ಅಗತ್ಯತೆ ಮತ್ತೆ ಕೆಲಾದ್ರೂ ಕೆಲಸಕ್ಕೆ ಹೋಗಿದ್ರೆ ಐಡಿ ಕಾರ್ಡ್ ಆಗಿರ್ಬೋದು ಈ ರೀತಿಯ ಒಂದು ದಾಖಲೆಗಳನ್ನ ಪರಿಶೀಲನೆ ಮಾಡಿ ಪೊಲೀಸರು ಕಳಿಸುವಂತ ಕೆಲಸ ಮಾಡ್ತಾರೆ. ಜೊತೆಗೆ ಲ್ಯಾಂಡ್ ಆರ್ಡರ್ ಆಗಿರ್ಬೋದು ಮತ್ತೆ ಟ್ರಾಫಿಕ್ ಪೊಲೀಸ್ ಇಬ್ಬರು ಕೂಡ ಜಂಟಿಯಾಗಿ ಕಾರ್ಯಾಚರಣೆ ಮಾಡ್ತಾ ಇರುವಂತದ್ದು. ಅದಲ್ಲದೆ ಸ್ಥಳೀಯ ಬಿಬಿಎಂಪಿಯ ಸಿಬ್ಬಂದಿ ಅಧಿಕಾರಿಗಳಿರೋ ಸಿಬ್ಬಂದಿ ವರ್ಗ ಏನಿದೆ ಅವರು ಕೂಡ ಜೊತೆಯಲ್ಲಿ ಆ ಒಂದು ಕೆಲಸವನ್ನ ಮಾಡ್ತಾ ಇರುವಂತದ್ದು. ಅನಗತ್ಯವಾಗಿ ಯಾರೇ ಓಡಾಡಿದ್ರು ಕೂಡ ಅಂತವರ ವೆಹಿಕಲ್ಸ್ ಅನ್ನ ಸೀಸ್ ಮಾಡುವ ಮೂಲಕ ಅವ್ರಿಗೆ ಆ ಒಂದು ಅರಿವು ಮೂಡಿಸುವಂತ ಕೆಲಸವನ್ನ ಪೊಲೀಸರು ಮಾಡ್ತಾ ಇರುವಂತದ್ದು. ಜೊತೆಗೆ ಲ್ಯಾಂಡ್ ಆರ್ಡರ್ ಮತ್ತೆ ಟ್ರಾಫಿಕ್ ಪೊಲೀಸರು ಎಲ್ಲ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅನ್ನ ಮಾಡ್ತಾ ಇದ್ದಾರೆ. ಸಂಪೂರ್ಣವಾಗಿ ನೋಡಬಹುದು ಇದು ಸಿಟಿ ಮಾರುಕಟ್ಟೆಯಲ್ಲಿ ಎಲ್ಲ ಒಂದು ಪೊಲೀಸರು ಬೆಳಗ್ಗೆಯಿಂದ ಈಗಲೂ ಕೂಡ ಅಂದ್ರೆ ವೀಕೆಂಡ್ ಕರ್ಫ್ಯೂ ಇವತ್ತು ಅಂದ್ರೆ ನಾಳೆಯಲ್ಲೂ ಕೂಡ ಸಂಡ್ ಭಾನುವಾರ ಇರೋದ್ರಿಂದ ನಾಳೆ ಕೂಡ ಇನ್ನಷ್ಟು ಕಠಿಣವಾಗಿ ನಿಲುವು ತಳ್ಕೊಳ್ಳಕ್ಕೆ ಈಗಾಗಲೇ ಹಿರಿಯ ಅಧಿಕಾರಿಗಳು ಸಿಬ್ಬಂದಿಗಳಿಗೆ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಕಮಿಷನರ್ ಕಮಲ್ ಪಂತ್ ಅವರು ಕೂಡ ನಿನ್ನೆ ಆ ಒಂದು ಸೂಚನೆಯನ್ನ ಕೊಟ್ಟಿದ್ರು. ಯಾಕಂದ್ರೆ ಯಾವುದೇ ರೀತಿ ಅಂದ್ರೆ ಅನಗತ್ಯವಾಗಿ ಯಾವುದೇ ವಾಹನಗಳು ಓಡಾಡ್ತಾ ಇದ್ರೆ ಅಂತವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಬೇಕು ಅಂತ. ಒಂದು ಜಲಕನ ತೋರಿಸ್ತೀವಿ ಅಂದ್ರೆ ವಿಕ್ಟೋರಿಯಾ ಆಸ್ಪತ್ರೆಗೆ ಹೋಗುವಂತ ಮಾರ್ಗ ಆಗಿರ್ಬೋದು, ಮತ್ತೆ ಕಲಸಿಪ್ಪಳ್ಳಿ ಹೋಗುವಂತ ಮಾರ್ಗದಲ್ಲಿ ಬೆರಳೆಣಿಕೆ ವಾಹನಗಳಷ್ಟೇ ಓಡಾಡ್ತಾ ಇದೆ. ಇವತ್ತು ಒಂದು ಸಂಕ್ರಾಂತಿ ಹಬ್ಬ, ಆದ್ರೆ ಜನ ಇಲ್ಲಿ ಬರುವಂತ ಒಂದು ರೆಸ್ಪಾನ್ಸ್ ಏನಿದೆ ವೀಕೆಂಡ್ ಕರ್ಫ್ಯೂ ಜೊತೆಗೆ ಕೋವಿಡ್ ಸಂಖ್ಯೆ ಜಾಸ್ತಿ ಆಗ್ತಾರನ್ನ ಎಲ್ಲ ಅವರು ಮನೆಗಳಲ್ಲಿ ಹಬ್ಬಗಳನ್ನ ಆಚರಣೆ ಮಾಡ್ತಾರಂಥದ್ದು. ಮತ್ತೆ ಖರೀದಿ ಎಲ್ಲ ಕೂಡ ನಿನ್ನೆಯೇ ಅವ್ರ ಏನು ಹಬ್ಬಕ್ಕೆ ಬೇಕಾದಂತಹ ಹೂವು ಹಣ್ಣು ಆಗಿರ್ಬೋದು ಮತ್ತು ಇವೆಲ್ಲ ಕೂಡ ನಿನ್ನೆ ಖರೀದಿ ಮಾಡುವಂಥದ್ದು, ಮತ್ತೆ ಕಬ್ಬು ಆಗಿರ್ಬೋದು ಮತ್ತೆ ಬಾಳೆದಿಂಡ ಆಗಿರ್ಬೋದು ಈ ರೀತಿಯ ಎಲ್ಲ ಒಂದು ಅಂಗಡಿಗಳನ್ನ ಸಿಟಿ ಮಾರುಕಟ್ಟೆ ಮೇಲ್ಸೇತುವೆ ಕೆಳಭಾಗದಲ್ಲಿ ಸಾಲಾಗಿ ಹಾಕ್ತಾ ಇದ್ರು. ಅದೆಲ್ಲ ಕೂಡ ಅಂಗಡಿಗಳನ್ನ ಯಾವುದೇ ರೀತಿಯ ಅವಕಾಶವನ್ನ ಈ ಬಾರಿ ಪೊಲೀಸರು ಕೊಟ್ಟಿಲ್ಲ. ರೈತರಿಗೆ ಅರಿವು ಮೂಡಿಸೋದು ಅಂದ್ರೆ ಬೆಳಗ್ಗೆ ಏನು ಬಂದಿದ್ರು ಅಂತ ರೈತರೆಲ್ಲ ಕೂಡ ಅವರಿಗೆ ಅರಿವು ಮೂಡಿಸಿ ಅವ್ರು ಯಾವುದೇ ರೀತಿ ಇಲ್ಲೆಲ್ಲ ಹಾಕೊಂಬಾರ್ದು ಮಾರುಕಟ್ಟೆಯಲ್ಲಿ ಮತ್ತೆ ಕಬ್ಬನ್ನ ಯಾವುದೇ ರೀತಿ ಮಾರಾಟ ಇಲ್ಲ, ಇವತ್ತು ವೀಕೆಂಡ್ ಕರ್ಫ್ಯೂ ಇದೆ ಅಂತೇಳಿ ಅವರಿಗೆ ಒಂದು ಮನವರಿಕೆ ಮಾಡಿ ಆ ರೈತರನ್ನೆಲ್ಲ ಕೂಡ ಕಳಿಸ್ಕೊಟ್ಟಿರೋದು. ಒಟ್ಟಾರೆಯಾಗಿ ಇವತ್ತು ಸಿಟಿ ಮಾರ್ಕೆಟ್ ಒಂದ್ ಕಡೆ ವೀಕೆಂಡ್ ಕರ್ಫ್ಯೂ, ಒಂದ್ ಕಡೆ ಸಂಕ್ರಾಂತಿ ಹಬ್ಬದ ಹಿನ್ನೆಲೆಯಲ್ಲಿ ಪೊಲೀಸರು ಸಾಕಷ್ಟು ಒಂದು ಎಚ್ಚರಿಕೆಯನ್ನು ವಹಿಸಿದ್ರು. ಅದರಲ್ಲಿ ಸಿಟಿ ಮಾರುಕಟ್ಟೆ ಸರ್ಕಲ್ ಅಲ್ಲಿ ಎಲ್ಲ ಬ್ಯಾರಿಕೇಡ್ಗಳನ್ನ ಹಾಕಿ ಯಾವುದೇ ಒಂದು ವ್ಯಾಪಾರ ವಹಿವಾಟಿಗೆ ಅವಕಾಶವನ್ನ ಕೊಟ್ಟಿಲ್ಲ, ಅವ್ರಿಗೆಲ್ಲ ಕೂಡ ಒಂದು ಮನವರಿಕೆ ಮಾಡಿದ್ದಾರೆ. ಸಂಪೂರ್ಣವಾಗಿ ಸಿಟಿ ಮಾರುಕಟ್ಟೆ ಖಾಲಿ ಖಾಲಿ ಹೊಡಿತಾ ಇರುವಂತದ್ದು. ನವಿತಾ ಜೈನ್ ಹಾಗೆ ಸಂಪರ್ಕದಲ್ಲಿರಿ ಗಂಗಾಧರ್. ಆಶಿಕ್, ಈಗ ನೀವು ಹೇಳ್ತಾ ಇದ್ರಲ್ಲಿ ತೋರಿಸಿದ್ರೆ ಯಾವ ರೀತಿಗೆ ಸಂಪೂರ್ಣವಾಗಿ ಅಲ್ಲಿ ಬಿಕೋ ಅಂತ ಇದೆ, ಯಾವುದೇ ರೀತಿ ಅಂಗಡಿ ಮುಂಗಟ್ಟುಗಳು ಓಪನ್ ಆಗಿಲ್ಲ ಅಂತ, ಬೆಳಗ್ಗೆಯಿಂದಲೂ ಕೂಡ ಸಂಪೂರ್ಣವಾದಂತಹ ಒಂದು ಗ್ರೌಂಡ್ ರಿಪೋರ್ಟ್ ಅನ್ನ ನೀವು ಮಾಡ್ತಾ ಇದ್ರಿ, ಎಲ್ಲಾ ಪ್ಲೇಸ್ ಗಳಿಗೆ ವಿಸಿಟ್ ಕೊಡ್ತಾ ಇದ್ರಿ, ಹೇಗಿದೆ ಸಿಚುವೇಶನ್ ಅಂತ ಹೇಳಿ, ಏನೇನ್ ಕಂಡು ಬಂತು, ಯಾವ ರೀತಿ ಅಂತ ಹೈಲೈಟ್ಸ್ ಅನ್ನ ನೀವು ಹೇಳೋದಾದ್ರೆ, ಅದರ ಜೊತೆಗೆ ಲಾಸ್ಟ್ ಮೊದಲ ವೀಕೆಂಡ್ ಕರ್ಫ್ಯೂಗೂ ಈ ಸಲದ ವೀಕೆಂಡ್ ಕರ್ಫ್ಯೂಗೂ ಯಾವ ರೀತಿ ಅಂತಹ ಡಿಫ್ರೆನ್ಸ್ ಇದೆ ಅಂತ ಅನ್ಸುತ್ತೆ? ಜನರಿಗೆ ಅರಿವು ಮೂಡಿಸೋದ್ರಲ್ಲಿ ಸಕ್ಸಸ್ ಆಗಿದೆ ಗವರ್ಮೆಂಟ್ ಅಂತ ಅನ್ಸುತ್ತಾ ಪೊಲೀಸರು ಅಂತ? ಹೌದು ಖಂಡಿತ ನವಿತಾ ಜೈನ್, ಅಂದ್ರೆ ಕಳೆದ ಮೊದಲ ವಾರದಲ್ಲಿ ಇಂಪ್ಲಿಮೆಂಟ್ ಆಗಿರುವಂತಹ ವೀಕೆಂಡ್ ಕರ್ಫ್ಯೂ ಏನಿದೆ ಅದಕ್ಕೂ ಮತ್ತೆ ಈ ವಾರ ಸದ್ಯಕ್ಕೆ ಜಾರಿಯಲ್ಲಿರುವಂತಹ ಈ ವೀಕೆಂಡ್ ಕರ್ಫ್ಯೂಗೂ ಬಹಳ ಏನೋ ಒಂದು ವ್ಯತ್ಯಾಸಗಳಿರುವಂತದ್ದು. ಪ್ರಥಮ ಏನು ವೀಕೆಂಡ್ ಕರ್ಫ್ಯೂಲ್ಲಿ ಜನರು ಒಂದಿಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಓಡಾಡುವಂತಹ ದೃಶ್ಯಗಳನ್ನು ಕೂಡ ನಾವು ಬೆಂಗಳೂರಲ್ಲಿ ನೋಡಿದ್ವಿ. ಆದ್ರೆ ಸದ್ಯಕ್ಕೆ ಈ ಬಾರಿ ಅಂದ್ರೆ ಎರಡನೇ ವಾರದಲ್ಲಿ ಈಗ ಸದ್ಯದಲ್ಲಿ ಸದ್ಯಕ್ಕೆ ಜಾರಿ ಆಗಿರುವಂತಹ ಈ ವೀಕೆಂಡ್ ಕರ್ಫ್ಯೂ ಏನಿದೆ, ಬಹುತೇಕ ಜನರು ತಮ್ಮ ಜವಾಬ್ದಾರಿಯನ್ನು ಅರ್ಥಕೊಂಡು ಮನೆಯಲ್ಲೇ ಈ ಒಂದು ಹಬ್ಬ ಇದ್ರೂ ಕೂಡ ಹಬ್ಬವನ್ನು ಆಚರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾವು ಈಗಾಗಲೇ ಏನು
ಮೆಜೆಸ್ಟಿಕ್ ಆಗಿರ್ಬೋದು, ಗಾಂಧಿನಗರ ಮತ್ತೆ ಈ ಶಿವಾಜಿನಗರ, ಕಮರ್ಷಿಯಲ್ ಸ್ಟ್ರೀಟು, ಎಂ ಜಿ ರೋಡ್, ಇಲ್ಲೆಲ್ಲ ಕೂಡ ಸುತ್ತಾಡ್ಕೊಂಡ್ ಬಂದಿದ್ದೀನಿ. ಎಲ್ಲಾ ಕಡೆ ಕೂಡ ಜನರು ತಮ್ಮ ಜವಾಬ್ದಾರಿನ ಅರ್ತು ಇವತ್ತು ಓಡಾಡೋದು ಬೇಡ, ಸರ್ಕಾರದ ಈ ಒಂದು ಮೋಟಿವ್ ಏನಿದೆ, ಕೊರೋನಾ ಮೂರನೇ ಅಲೆ ವಿರುದ್ಧ ಸರ್ಕಾರ ಏನು ಹೋರಾಡ್ತಿದೆ ಅದಕ್ಕೆ ಕೈ ಜೋಡಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಜನರೇ ಸ್ವತಃ ಮನೆಯಲ್ಲಿ ಏನು ಮನೆಯಲ್ಲಿದ್ದು ಒಂದು ಸಹಕಾರ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತಾನೆ ನಮ್ಗೆ ಗೋಚರ ಆಗುತ್ತೆ. ಯಾಕಂತ ಹೇಳಿದ್ರೆ ಏನು ಸಾಮಾನ್ಯವಾಗಿ ಕಮರ್ಷಿಯಲ್ ಸ್ಟ್ರೀಟ್ ಅಂತಂದ್ರೆ ಈಗಾಗಲೇ ನಾನು ಹೇಳಿದ ಹಾಗೆ ಅಂದ್ರೆ ಇಡೀ ತುಂಬಾ ಜನಸಂಖ್ಯೆ ಜನ ಪ್ರವಾಹನ ಹರಿದು ಹೋಗ್ತಾ ಇರುತ್ತೆ. ಒಂದ್ ಕಡೆ ನೆಟ್ಟ ಕಾಲಿಡೋಕ್ಕೂ ಆಗದಿರುವಂತಹ ಪರಿಸ್ಥಿತಿ ಅಂದ್ರೆ ಕಮರ್ಷಿಯಲ್ ಸ್ಟ್ರೀಟ್ ನಲ್ಲಿ ಇರುತ್ತೆ. ಅಷ್ಟು ದೊಡ್ಡದ ವ್ಯಾಪಾರ ವಹಿವಾಟು ನಡೆಯುವಂತ ಒಂದು ಜಾಗ, ಆದ್ರೆ ಇವತ್ತು ಸದ್ಯಕ್ಕೆ ಸಂಪೂರ್ಣವಾಗಿ ಸ್ತಬ್ಧ ಆಗಿರುವಂತದ್ದು. ಇನ್ನು ಪೊಲೀಸರು ಕೂಡ ಅಂದ್ರೆ ನಿನ್ನೆನೆ ಅಂದ್ರೆ ಶುಕ್ರವಾರ ಸಂಜೆನೆ ಬಂದು ಇವರಿಗೆಲ್ಲರಿಗೂ ಕೂಡ ಅಂಗಡಿ ಮುಚ್ಚಿ ಮುಂಗಟ್ಟುಗಳನ್ನ ಮುಚ್ಚಿ ಇವು ಸರ್ಕಾರದ ಈ ಒಂದು ಹೋರಾಟ ಏನಿದೆ ಅದಕ್ಕೆ ಕೈ ಜೋಡಿಸಬೇಕು ಅನ್ನುವಂಥದ್ದನ್ನು ಕೂಡ ಮನವಿ ಮಾಡಿಕೊಂಡಿದ್ರು. ಈ ನೆಲೆಯಲ್ಲಿ ಇಡೀ ಕಮರ್ಷಿಯಲ್ ಸ್ಟ್ರೀಟ್ ಅನ್ನ ಸಂಪೂರ್ಣವಾಗಿ ಎಲ್ಲಾ ಅಂಗ ವ್ಯಾಪಾರಸ್ಥರು ಕೂಡ ಮುಚ್ಚಿ ಇವತ್ತಿನ ಈ ಒಂದು ಏನು ವೀಕೆಂಡ್ ಕರ್ಫ್ಯೂ ಏನಿದೆ ಅದಕ್ಕೆ ಸರ್ಕಾರ ಜೊತೆ ಈಗಾಗಲೇ ಕೈ ಜೋಡಿಸಿರುವಂತದ್ದು. ಇನ್ನು ಸಾಮಾನ್ಯವಾಗಿ ಅಂಗಡಿಗಳು ತೆರೆದಿಲ್ಲ ಅಂತಂದ್ರೆ ಜನರು ವ್ಯಾಪಾರಸ್ಥರು ಮತ್ತೆ ಗ್ರಾಹಕರು ಬರೋದು ಕಡಿಮೆ ಆಗುತ್ತೆ, ಹೀಗಾಗಿ ಸಂಪೂರ್ಣವಾಗಿ ಸ್ತಬ್ಧ ಆಗಿರುವಂತದ್ದು. ಅಂದ್ರೆ ಕೆಲವು ಜನರು ಮಾತ್ರ ಇಲ್ಲೂ ಕೂಡ ಓಡಾಡ್ತಿದ್ರೆ ಅಲ್ಲಿ ಇಲ್ಲಿನ ಏನು ರೆಸಿಡೆನ್ಶಿಯಲ್ ಏರಿಯಾ ಕೂಡ ಇರೋದ್ರಿಂದ ಇದ್ರ ಪಕ್ಕದಲ್ಲೇ, ಹೀಗಾಗಿ ಅಲ್ಲಿನ ಕೆಲವು ಜನರು ಮಾತ್ರ ಇಲ್ಲಿ ಓಡಾಡ್ತಿದ್ದಾರೆ. ಮತ್ತೆ ಪಕ್ಕದಲ್ಲೇ ಮಸೀದಿಗಳಿರೋದ್ರಿಂದ ಮಸೀದಿಗೆ ಹೋಗುವವರು ಬರುವವರು ಮಾತ್ರ ಓಡಾಡೋದು ಬಿಟ್ರೆ ಮತ್ತೆ ಸಂಪೂರ್ಣವಾಗಿ ಇಲ್ಲಿ ಖಾಲಿ ಖಾಲಿನೇ ಹೊಡಿತಾ ಇರುವಂತದ್ದು. ನವಿತಾ, ಓಕೆ, ಸಂಪರ್ಕದಲ್ಲಿ ರೀನು ಗಂಗಾಧರ್. ಈಗಾಗಲೇ ನೀವು ತೋರಿಸಿದ್ರಿ ಅಂದ್ರೆ ಯಾವ ರೀತಿ ಅಂತ ಸಿಚುವೇಶನ್ ಇದೆ ಈ ಸಲ ಅಂತ ಹೇಳಿ ಪೊಲೀಸರು ಯಾವ ರೀತಿ ತಪಾಸಣೆ ಮಾಡ್ತಿದ್ದಾರೆ. ಬಹ ಈಗ ಸಂಜೆ ಆಗ್ತಾ ಬಂತು, ಏನಾದ್ರೂ ವೆಹಿಕಲ್ ಗಳ ಮೂವ್ಮೆಂಟ್ ಜಾಸ್ತಿ ಆಗಿದೆ, ಹಾಗೆ ಎಷ್ಟು ವೆಹಿಕಲ್ ಗಳನ್ನ ಇಲ್ಲಿವರೆಗೂ ಕೂಡ ಸೀಸ್ ಮಾಡಲಾಗಿದೆ, ಹೆಚ್ಚಿನ ಪ್ರಮಾಣದಲ್ಲಿ ಏನಾದ್ರು ಈ ಸಲ ಆಗಿದೆ ಅಥವಾ ಲಾಸ್ಟ್ ವೀಕೆಂಡ್ ಕರ್ಫ್ಯೂ ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ವೆಹಿಕಲ್ ಗಳನ್ನ ಸೀಸ್ ಮಾಡಲಾಗಿರೋದಾ ಹೇಗೆ ಅಂತ? ನವಿತಾ ಜೈನ್, ಬೆಳಗ್ಗೆಯಿಂದಲೂ ಕೂಡ ಅದರಲ್ಲೂ ಪ್ರಮುಖವಾಗಿ ಪಶ್ಚಿಮ ವಿಭಾಗದಲ್ಲಿ ಒಂದು ಹೆಚ್ಚಿನ ಒಂದು ವೆಹಿಕಲ್ಸ್ ಅನ್ನ ಅನಗತ್ಯವಾಗಿ ಏನು ಓಡಾಡುತ್ತಂತ ವೆಹಿಕಲ್ಸ್ ಅನ್ನ ಸೀಸ್ ಮಾಡಲಾಗಿರುವಂತದ್ದು. ಸುಮಾರು ಬೆಂಗಳೂರಿನಲ್ಲಿ ಈಗಾಗಲೇ ಸುಮಾರು 500ಕ್ಕೂ ಹೆಚ್ಚು ವಾಹನಗಳನ್ನ ಈಗ ಏನು ಅನಗತ್ಯವಾಗಿ ಓಡಾಡ್ತಾ ಇದ್ದು ಅಂತ ವಾಹನಗಳನ್ನ ಸೀಸ್ ಮಾಡಿದ್ದಾರೆ. ಅದೇ ಇನ್ನೊಂದು ವಿಚಾರ ಏನಂದ್ರೆ, ಈಗ ಸಂಜೆ ಆಗ್ತದಂತೆ ಏನೋ ಒಂದು ವೆಹಿಕಲ್ಸ್ ನ ಮೂವ್ಮೆಂಟ್ ಏನಿತ್ತು ಅದು ಸ್ವಲ್ಪ ಪ್ರಮಾಣದಲ್ಲಿ ಏರಿಕೆಯನ್ನ ಕಂಡಿರುವಂತದ್ದು. ಇದು ಕಲಾಸಿಪ್ಪಾಳ್ಯದಿಂದ ಬರುವಂತದ್ದು ಅಂದ್ರೆ ಬೈಕ್ ಗಳಲ್ಲಾಗಿರ್ಬೋದು ಮತ್ತೆ ಕಾರ್ಗಳಲ್ಲಿ ಬರುವಂತಹ ಮೂವ್ಮೆಂಟ್ಸ್ ಸ್ವಲ್ಪ ಜಾಸ್ತಿ ಆಗಿದೆ ಬಿಟ್ರೆ, ಆದ್ರೆ ಕಳೆದ ಬಾರಿಗೆ ಹೋಲಿಕೆ ಮಾಡಿದ್ರೆ ಈ ಬಾರಿ ಇನ್ನೂ ಕೂಡ ಕಡಿಮೆ ಆಗಿದೆ ವೆಹಿಕಲ್ಸ್ ಮೂವ್ಮೆಂಟ್ ಆಗಿರ್ಬೋದು. ಜೊತೆಗೆ ಹಿರಿಯ ಅಧಿಕಾರಿಗಳು ಒಂದು ಸೂಚನೆಯನ್ನ ಕೊಟ್ಟಿದ್ರಲ್ಲ, ಆಟೋಗಳು ಕೂಡ ಓಡಾಡ್ತಾ ಇದಾವೆ, ಸೂಚನೆಯನ್ನ ಕೊಟ್ಟಿದ್ರು. ಅದಂದ್ರೆ ಏನಂದ್ರೆ ಯಾವುದೇ ರೀತಿ ಅನಗತ್ಯವಾಗಿ ವಾಹನಗಳು ಓಡಾಡಬಾರ್ದು ಅಂತ. ಇದು ಏನು ಚಾಮರಾಜಪೇಟೆಯಿಂದ ಮಾರ್ಕೆಟ್ಗೆ ಬರುವಂತದ್ದು ಅಂದ್ರೆ ಎಲ್ಲ ವೆಹಿಕಲ್ಸ್ ಅನ್ನ ಚೆಕ್ ಮಾಡುವಂತದ್ದು ನೋಡಬಹುದು. ಯಾಕಂದ್ರೆ ಅವ್ರ ಹತ್ರ ಏನಾದ್ರು ಡಾಕ್ಯುಮೆಂಟ್ಸ್ ವೆರಿಫೈ ಇದ್ರೆ ಮಾತ್ರ ಅಂಥವ್ರಿಗೆ ಮೂವ್ಮೆಂಟ್ಸ್ಗೆ ಅವಕಾಶವನ್ನ ಕೊಡ್ತಾ ಇದ್ರೆ, ಒಂದ್ ವೇಳೆ ಏನಾದ್ರೂ ಸುಖ ಸುಮ್ಮನೆ ಕ್ಷುಲ್ಲಕ ಕಾರಣಗಳನ್ನ ಕೊಡುವಂಥದ್ದು ಅನಗತ್ಯವಾಗಿ ಓಡಾಡೋದು ಕಂಡು ಬಂದ್ರೆ ಅಂಥವ್ರನ್ನ ಅಲ್ಲೇ ಸ್ಥಳದಲ್ಲೇ ವೆಹಿಕಲ್ಸ್ ಅನ್ನ ಸೀಸ್ ಮಾಡುವಂತ ಕೆಲಸವನ್ನ ಬೆಳಗ್ಗೆಯಿಂದ ಇದುವರೆಗೂ ಕೂಡ ವೆಹಿಕಲ್ ಸೀಸ್ ಮಾಡೋ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಜೊತೆಗೆ ಅವರಲ್ಲಿ ಇವತ್ತು ಮತ್ತೆ ನಾಳೆ ಏನು ವೀಕೆಂಡ್ ಕರ್ಫ್ಯೂ ಇದೆ, ವೀಕೆಂಡ್ ಕರ್ಫ್ಯೂಗೆ ಎಲ್ಲ ಕೂಡ ರೆಸ್ಪಾನ್ಸ್ ಮಾಡಬೇಕು, ಅನಗತ್ಯವಾಗಿ ಓಡಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಅವರಿಗೆ ಒಂದು ಆ ಜವಾಬ್ದಾರಿ ಐತಿ, ಯಾವ ರೀತಿ ನಡ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವರಿಗೆ ಕೂಡ ಒಂದು ಎಚ್ಚರಿಕೆಯನ್ನು ಕೊಡುವಂತ ಕೆಲಸವನ್ನ ಪೊಲೀಸರು ಕೂಡ ಮಾಡ್ತಾ ಇರುವಂತದ್ದು. ಇದಲ್ಲೇ ಸಿಟಿ ಮಾರ್ಕೆಟ್ ಏನಿದೆ ಇವತ್ತು ನಾಳೆಯಿಂದಲೂ ಕೂಡ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಪೊಲೀಸರು ನವಿತಾ ಜೈನ್. ಯಾಕಂದ್ರೆ ಪ್ರಮುಖವಾಗಿ ಏನಂದ್ರೆ ಸಿಟಿ ಮಾರ್ಕೆಟ್ ಈ ಸ್ಥಳ ಏನಿದೆ, ಈ ಸ್ಥಳದಲ್ಲಿ ಹೂವಿನ ಮಾರ್ಕೆಟ್ ಅಂದ್ರೆ ಬೆಳಗ್ಗೆ ಸುಮಾರು 3 ಗಂಟೆಗೆ ಪ್ರಾರಂಭವಾಗುತ್ತೆ ಇಲ್ಲೆಲ್ಲ ಹೂವು ಮಾರಾಟ ಮಾಡೋದು. ಆದ್ರೆ ಈಗ ಸ್ಥಳಕ್ಕೆ ಕೂಡ ಒಂದು ಅವಕಾಶವನ್ನ ಕೊಟ್ಟಿರುವಂತದ್ದು ಏನಂದ್ರೆ, ಈ ಒಂದು ಹೂವಿನ ಮಾರುಕಟ್ಟೆ ಸ್ಥಳ ಏನಿದೆ ಅದನ್ನ ಇಲ್ಲಿ ಏನು ಹರಾಜು ಮಾಡ್ಕೊಂಡು ಮಾರಾಟ ಮಾಡ್ತಾರೆ ಅಂತವ್ರಿಗೆ ಬಿನ್ನಿಪೇಟೆಯ ಒಂದು ಅಲ್ಲಿ ಮಾರುಕಟ್ಟೆಯಲ್ಲಿ ಕೂಡ ಒಂದು ಅವಕಾಶವನ್ನ ಕೊಟ್ಟಿರುವಂತದ್ದು. ಅಲ್ಲಿ ಹರಾಜು ಮಾಡುವಂತವ್ರು ಬೆಳಿಗ್ಗೆ 3 ರಿಂದ ಬೆಳಿಗ್ಗೆ 6 ಗಂಟೆವರೆಗೆ ಕೂಡ ಅಲ್ಲಿ ಹೂವು ಮಾರಾಟವನ್ನ ಮಾಡ್ಕೊಳ್ಳುವುದು. ಜೊತೆಗೆ ಈ ತಳ್ಳೋ ಗಾಡಿಗಳಲ್ಲಿ ಏನು ತರಕಾರಿ ಮಾರಕ್ಕೆ ಬರ್ತಾರೆ ಅಂತವ್ರು ಏನಿದ್ದಾರೆ ಅವರು ಬಿನ್ನಿಪೇಟೆ ರಸ್ತೆ ಆಗಿರ್ಬೋದು ಮತ್ತೆ ಅವಿನೂರು ರಸ್ತೆ ಆಗಿರ್ಬೋದು, ಜೊತೆಗೆ ಗುಂಡಪ್ಪ ರಸ್ತೆ ಏನಿದೆ ಆ ಗುಂಡಪ್ಪ ರಸ್ತೆ ಮತ್ತೆ ಎಸ್ ಪಿ ಏನೋ ರಸ್ತೆ ಏನಿದೆ ಅಲ್ಲೆಲ್ಲ ಕೂಡ ನೀವು ತಳ್ಳೋ ಗಾಡಿಗಳಲ್ಲಿ ಮಾತ್ರ ಅಲ್ಲಿ ವೆಹಿಕಲ್ಸ್ ಅಂದ್ರೆ ಅಲ್ಲಿ ಮಾರಾಟವನ್ನ ಮಾಡ್ಕೊಳ್ಬಹುದು. ಜೊತೆಗೆ ಇಲ್ಲಿ ಕೇವಲ ಮಂಡಿ ಒಳಗಡೆ ಏನು ವ್ಯಾಪಾರ ಮಾಡ್ತಾರೆ ಅಂತವ್ರಿಗೆ ಮಾತ್ರ ಅವಕಾಶ ಇರುವಂತದ್ದು. ಹೀಗಾಗಿ ಸುಖ ಸುಮ್ಮನೆ ನಾಳೆ ತಳ್ಳೋ ಗಾಡಿಗಳಲ್ಲಾಗಿರ್ಬೋದು ಹೂ ಮಾರಾಟವ ಮಾಡುವಂತದ್ದು ಆಗಿರ್ಬೋದು ಈ ಮಾರ್ಕೆಟ್ ಅಲ್ಲಿ ಅವಕಾಶವನ್ನ ಕೊಡ್ತಾರೆ. ಹೀಗಾಗಿ 3 ಕಡೆಗಳಲ್ಲಿ ಈ ಒಂದು ಹೂವಿನ ಮಾರಾಟ ಆಗಿರ್ಬೋದು, ತರಕಾರಿ ಮಾರುಕಟ್ಟೆ ಆಗಿರ್ಬೋದು, ಮತ್ತೆ ತಳ್ಳೋ ಗಾಡಿಗಳಲ್ಲಿ ಏನು ವ್ಯವಹಾರ ಒಂದು ಮಾಡ್ತಾರೆ ಮಾರಾಟಗಳನ್ನ ಮಾಡ್ತಾರೆ ಅಂತವ್ರಿಗೆ 3 ಕಡೆ ಸ್ಥಳಾಂತರವನ್ನ ಮಾಡಿ ಅಲ್ಲಿ ಮಾರುಕಟ್ಟೆ ಮಾಡಬೇಕು ಅಂತೇಳಿ ಈಗಾಗಲೇ BBMP ಆದೇಶವನ್ನ ಕೊಟ್ಟಿದೆ. ಜೊತೆಗೆ ಪೊಲೀಸರ ಜೊತೆ ಚರ್ಚೆಗಳನ್ನ ಮಾಡಿದ್ದು, ಇವರ ಸ್ಥಳಾಂತರದ ಬಗ್ಗೆ ಈಗಾಗಲೇ ಸಿದ್ಧತೆಗಳಲ್ಲಿ ಕೂಡ ಮಾಡಿಕೊಂಡಿರುವಂತದ್ದು. ನವಿತಾ ಜೈನ್, ಓಕೆ, ಥ್ಯಾಂಕ್ ಯು ಗಂಗಾಧರ್ ವಾಗಟ ಡೀಟೇಲ್ಸ್ಗೆ. ಹಾಗೆ ಆಶಿಕ್ ಮಿಲ್ಕಿ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿರೋ, ಥ್ಯಾಂಕ್ ಯು ಸೋ ಮಚ್.